ಗುರು ಹೊಸ ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಹಾಸ್ಟೆಲ್ ತಿಂದು ತಿಂದು ಸಾಕಾಗಿರುತ್ತಲ್ಲ, ಅದಕ್ಕೆ ಹೊರಗಡೆ ಹೊಸ ಹೊಸ ಹೋಟ್ಲು ಹುಡ್ಕೊಂಡು ಹೋಗ್ತಾ ಇರ್ತೀವಿ. ಇವತ್ತು ಕೂಡ ಹಾಗೆ ಹೊಸ ಹೋಟ್ಲು ಸಿಕ್ಕೈತೆ. ಒಂದು ಹೋಟ್ಲು ಟೇಸ್ಟ್ ಮಾಡಕ್ಕೆ ಹೋಗ್ತಾ ಇದ್ದೀವಿ, ಬನ್ನಿ ತೋರಿಸ್ತೀವಿ ಯಾವ ಹೋಟ್ಲು ಅಂತೇಳಿ. ಗುರು ಹೋಟ್ಲು ಸಂಡೇ ಬಂದರೆ ಸಾಕು ಗುರು, ಹಾಸ್ಟ್ಲು ಹುಡ್ರಿ, ಆದರೂ ಹೊಸ ಹೋಟ್ಲು ಸಿಕ್ಕರೆ ಸಾಕು, ಹೋಗ್ತೀನಿ ಬರೋಣ ನಾನ್ ವೆಜ್ ಅಂತ ಕಾಯ್ತಿರ್ತವೆ. ಹಾಗೂ ಕೂಡ ನಾವು ಇವತ್ತು ಹೊಸ ಹೋಟ್ಲು ಟೇಸ್ಟ್ ಮಾಡೋಕ್ಕಂತ ಹೋಗಿದ್ವಿ. ಇವತ್ತು ಆಲ್ರೆಡಿ ನಾವು ಆರ್ಡ್ರ್ ಮಾಡಿದ್ವಿ, ಬಂತು ನಮ್ದು ಆರ್ಡ್ರು. ನಾವು ಆರ್ಡ್ರ್ ಮಾಡಿದ್ದೇನಪ್ಪ ಅಂದರೆ ಚಿಕನ್ ಲೆಗ್ ಪೀಸ್ ಮಸಾಲ, ಮತ್ತು ಇನ್ನೊಂದು ಅವ್ರದ್ದು ಹೋಟ್ಲಿನ ಸ್ಪೆಷಲ್ ಒಂದಿತ್ತು, A1 Alpha ಅಂತಂತೇಳಿ. ಅವೆರಡನ್ನ ತರಿಸ್ಕೊಂಡಿದ್ವಿ, ಅದ್ರ ಮೇಲೆ ರೋಟಿ ತರಿಸ್ಕೊಂಡಿದ್ವಿ. ಬನ್ನಿ ಟೇಸ್ಟ್ ಮಾಡೋಣ. ಫಸ್ಟು ನಾನು ಟೇಸ್ಟ್ ಮಾಡಿದ್ದು ಅವ್ರದ್ದು ಸ್ಪೆಷಲ್ಲು ಚಿಕನ್ A1 Alpha ಅಂತಂತೇಳಿ, ಅವ್ರ ಹೋಟ್ಲಲ್ಲಿ ಇದು ಸ್ಪೆಷಲ್ಲು, ಅದಕ್ಕೆ ಅದನ್ನು ತರಿಸ್ಕೊಂಡಿದ್ವಿ. ಬಟ್ ಚೆನ್ನಾಗಿತ್ತು, ಮಸಾಲೆ ಸ್ವಲ್ಪ ಜಾಸ್ತಿ ಇತ್ತು. ನನ್ನ ಫ್ರೆಂಡು ವೆಜಿಟೇರಿಯನು, ಅವನಿಗೋಸ್ಕರ ಎಗ್ ಚಿಲ್ಲಿ ಮಸಾಲ ಅಂತೇಳಿ ಮಾಡಿಕೊಟ್ಟಿದ್ರು. ಅದೊಂಥರ ಸೇಮ್ ಗೋಬಿಯಲ್ಲಿ ಹೆಂಗೆ ಮಾಡ್ತಾರೋ ಹಂಗೆ ಮೊಟ್ಟೆನೂ ಕೂಡ ಕಟ್ ಮಾಡಿ ಬೇಯಿಸಿ ಮಾಡಿದರು. ಆದರೆ ಅದು ಟೇಸ್ಟ್ ಚೆನ್ನಾಗಿತ್ತು. ಅವನು ವೆಜಿಟೇರಿಯನ್ ಅಲ್ಲ, ಹಂಗೆ ಸಪ್ರೇಟಾಗಿ ಮೊಟ್ಟೆ ತರಿಸಿದ್ವಿ. ಅದಾದಮೇಲೆ ಚಿಕನ್ ಲೆಗ್ ಪೀಸ್ ಮಸಾಲ ನಾವು ಟೇಸ್ಟ್ ಮಾಡ್ತಾಯಿದ್ದೀವಿ. ರೋಟಿ ಮೇಲೆ ಚಿಕನ್ ಲೆಗ್ ಪೀಸ್ ಮಸಾಲ ತರಿಸಿದ್ವಿ, ಅದನ್ನು ಫಸ್ಟ್ ಟೇಸ್ಟ್ ಮಾಡ್ತಾಯಿದ್ದೀವಿ. ಚಿಕನ್ ಲೆಗ್ ಪೀಸ್ ಮಸಾಲ ಚೆನ್ನಾಗಿತ್ತು, ಅಂದರೆ ಮಸಾಲ ಚೆನ್ನಾಗೈತೆ, ಬಟ್ ರೋಟಿನೇ ಒಂಥರ ಏನೋ ಗಟ್ಟಿಗಟ್ಟಿಯಾಗಿ ಏನೋ ತಂದು ರೋಟಿ ಥರ ಇರಲಿಲ್ಲ. ಬೇಕಾದರೆ ನಾವು ನಾರ್ಮಲ್ ಹೋಟ್ಲು ಅಂದರೆ ಬೇರೆ ಹೋಟ್ಲಲ್ಲಿ ತಿನ್ನೋ ಥರ ಇರಲಿಲ್ಲ. ಅದಾದಮೇಲೆ ರೈಸ್ ತರಿಸ್ಕೊಂಡಿದ್ವಿ, ಒಂದು ರೈಸು ಅಂದರೆ ಕುಷ್ಕ ತರಿಸ್ಕೊಂಡಿದ್ವಿ. ನಮ್ಮ ಫ್ರೆಂಡ್ ವೆಜಿಟೇರಿಯನ್ ಅಲ್ಲ, ಅವನಿಗೆ ವೆಜ್ ಫ್ರೈಡ್ ರೈಸ್ ತರಿಸ್ಕೊಂಡಿದ್ವಿ, ಅವನು ಚೆನ್ನಾಗೈತೆ ಅಂತಲೇ ಅಂದ ವೆಜ್ ಫ್ರೈಡ್ ರೈಸು. ನಾವು ತರಿಸ್ಕೊಂಡಿದ್ದು ಕುಷ್ಕ ಕೂಡ ತುಂಬ ಚೆನ್ನಾಗೇ ಇತ್ತು, ಅಂದರೆ ಗುಡ್ ಇದೆ ರೈಸ್ ಮಾತ್ರ, ಏನು ತೊಂದರೆ ಇಲ್ಲ, ಚೆನ್ನಾಗೇ ಇತ್ತು. ಬಿಲ್ಲು 1300 ನಿಂದಲೇ 1200 ನಂದು ಐ ಥಿಂಕ್ 800 ನಂದು 800 ಬಿಲ್ ಕೊಟ್ಟಿದ್ದಾರೆ ನೋಡೋಣ. ಏ ನಾನೇ ಹತ್ರ ಇರೋದು, 80 ರೂಪಾಯಿ ಕಡಿಮೆ ಹೇಳಿದ್ದೀನಿ. ಇಲ್ಲಿ ಹೋಟ್ಲು ಬಗ್ಗೆ ಹೇಳಬೇಕಂದ್ರೆ ನಾಟ್ ಬ್ಯಾಡ್, ನೀವು ಕೂಡ ಒಂದ್ಸತಿ ಒಂದು ಟ್ರೈ ಮಾಡಿ, ಚೆನ್ನಾಗೇ ಇತ್ತು. ಆ್ಯಕ್ಚುಲಿ ಏನು ಗೊತ್ತಾ ಗೈಸ್, ಪ್ರವೀಣನ್ ಫೋನು ಚಾರ್ಜಿಗೆ ಇಟ್ಟಿದ್ದಾನೆ, ನಾನು ಇವಾಗ ಹೋಗಿ ತಗೊತೀನಿ. ಫೋನ್ ಆ್ಯಕ್ಚುಲಿ ನಮ್ಮ ಹತ್ರ ಐತೆ, ಬಂದು ನನ್ನ ಹತ್ರ ಇಟ್ಕೊತೀನಿ, ಅವ್ನು ಯಾವಾಗ ಕೇಳ್ತಾನೆ ನೋಡೋಣ, ನಾನು ತಗೊಂಡಿಲ್ಲ ಅಂತ ಹೇಳ್ತೀನಿ, ನೋಡೋಣ ಏನು ರಿಯಾಕ್ಷನ್ ಬರುತ್ತೆ. ಏನ್ ಗೊತ್ತಾ ನಂದಲ್ಲ, ನಾನ್ ತಗೊಂಡಿಲ್ಲ ಅಂದ್ರೆ ಅಲ್ಲ, ನಾನು ಬಂದಿದ್ದೆ ಅವಾಗ ಹೇಳು, ಹೆಂಗೋ ಹೆಂಗೋ ನಾನ್ ಜಸ್ಟ್ ಇವಾಗ ಬಂದಿನಪ್ಪ, ನಾನ್ ಫೋನ್ ತಗೊಂಡಿಲ್ಲ ಕಣ, ಸೀರಿಯಸ್ ಆಗಿ ನಾನು ನಿಜ ತಗೊಂಡಿಲ್ಲ, ನನ್ ಮೇಲೆ ಡೌಟ್ ಬಂದ ನೋಡಪ್ಪ ವೇಸ್ಟ್. ಏ ನಿಜ ನಾ ಫೋನ್ ತಗೊಂಡಿಲ್ಲಪ್ಪ, ಇವಾಗ ಹೇಳ್ತೀನಿ ಮತ್ತೆ ನನ್ ಮೇಲೆ ಬರ್ಬೇಡ.
It hurts when Kattappa taking Chaku and putting to Bahubali. Hey, comedy la naan taandilla ni mad nan mel barbada ga helthi nodu illi illi bro nen thondilla pa na aidha taandilla iPhone is find bro ah okay find find it right now manu take your phone and call to my phone okay call Kattappa ni phone adam le sare na pa tunta bro oh my god ide switch up aagide how ಎಲ್ಲ ಬೆನ್ನಿಗೆ ಚೂರಿ ಇಟ್ಟರು ಐಫೋನ್ ಯಾರು ಎತ್ಕೊಂಡ್ಬಿಟ್ಟವ್ರೆ ನಿನ್ನ ಫೋನ ನನ್ನ ಹತ್ರ ಇಲ್ಲ ಇಲ್ಲ ನಾನ್ ತಗೊಂಡಿಲ್ಲ ಗುರು ಆಯ್ತಪ್ಪ ನಾನ್ ತಗೊಂಡಿರೋ ಒಂದ್ ರೀಸನ್ ಹೇಳಿ ಎಲ್ಲಿ ಹೆಂಗ್ ತಗೊಂಡೆ ಅಂತ ಹೇಳಿ ಆಯ್ತು ನಾನ್ ಬಂದ್ರೆ ನನ್ನ ಇದ್ದ ತಾನೆ ನೋಡ್ತಿದ್ದ ತಾನೆ ಅವನು ಹೆಂಗೆ ಅದ್ರಾಗ ಹೇಳ್ತಿರ್ತಾನೆ ನಿಮಿಷ ಅವಳು ಯಾರು ಅವಳು ಇವಳ ಮಿಯಾ ಖಲೀಫಾ ನಂತ ಇಲ್ಲ ಕಣ ನಿನ್ ಫೋನು ಝೂಠ ಬೋಲೋ ಬಾರ್ ಬಾರ್ ಝೂಠ ಬೋಲೋ ಅವನಿಗೆ ಎಷ್ಟು ಧೈರ್ಯ ನೋಡ್ಬೋನು ಅವನಿಗೆ ನಂತ ಫೋನ್ ಯಾರು ಎತ್ಕೊಂಡು ಇಲ್ಲ ನಂತ ಇಲ್ಲ ಅಂದ್ರೆ ನಿನ್ ಹತ್ರ ಇಲ್ಲ ಬಟ್ ನೀನ್ ಹತ್ರ ಅಲ್ಲ ನನ್ನ ಹತ್ರ ಇಲ್ಲ ಅಂತೆ ಬಟ್ ನನ್ನ ಹತ್ರನೇ ಇದಂತೆ ಅಲ್ಲ ಅವನ್ ಹೇಳೋದ್ ನೋಡ ನಿನ್ ಹತ್ರ ಇಲ್ಲ ಬಟ್ ನೀನೇ ತಗೊಂಡಿ ಬ್ರಣ ಫೋನ್ ಸಿಗ್ಲಿಲ್ಲ ನಂತ ಇಲ್ಲ ಗುರು ಹೋಗ್ಲಿ ಅಂತ ಕೊಡ್ತಾ ಇದೀನಿ ಫೋನ್ ಕರೆಕ್ಟ್ ಆಗಿ ರೂಮ್ ನ ಲಾಕ್ ಮಾಡ್ಕೊಂಡು ಚಾರ್ಜಿಂಗ್ ಇಟ್ಟೋಗು ಫೋನ್ ಅದಕ್ಕೆ ತಾನೆ ರೂಮ್ ಇಂದ ಬಂದು ಫೋನ್ ತಗೊಂಡ್ ಹೋದ್ರು ಗೊತ್ತೇ ಇಲ್ಲ ನಿನಗೆ ನೋಡಿ ಬ್ರೋ ನೆಕ್ಸ್ಟ್ ಟೈಮ್ ಇದೇ ಫೋನ್ ಕಿಡ್ನಾಪ್ ಮಾಡ್ತೇನೆ ನಾನು ಏನ್ ಕಿಡ್ನಾಪ್ ಮಾಡ್ತೀಯ ನನ್ ಫೋನ್ ಕಿಡ್ನಾಪ್ ಮಾಡ್ತಾನಂತೆ ಬ್ರೋ ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಐ ಹೋಪ್ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಸಿಗ್ತೀನಿ ನಾಳೆ ಹೊಸ ಬ್ಲಾಗ್ ಇತ್ತೆ ಅಲ್ಲಿವರೆಗೂ ಬಾಯ್ ಬಾಯ್.